ಹರೇ ಶ್ರೀನಿವಾಸ. ಕೃಷ್ಣನ ಭಕ್ತರಿಗೆಲ್ಲ ನನ್ನ ನಮಸ್ಕಾರ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇವಾಗ ವಿಡಿಯೋಗೆ ಹೋಗೋಣ. ಹರೇ ಶ್ರೀನಿವಾಸ. ಹರಿಕಥಾಮೃತ ಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ, ಪರಮ ಭಗವದ್ ಭಕ್ತರಿದನಾದರದಿ ಕೇಳುವುದು. ಶ್ರೀ ಜಗನ್ನಾಥದಾಸರು ಹರಿಕಥಾಮೃತ ಸಾರದಲ್ಲಿರುವ 8ನೇ ಪದ್ಯದಲ್ಲಿ ಮಾತೃಕಾ ಸಂಧಿ ಅಂತ, ಅದರಲ್ಲಿ 8ನೇ ಸ್ತೋತ್ರ 8ನೇ ಪದ್ಯದಲ್ಲಿ ಯಾವ್ದು ಬರುತ್ತೆ ಅಂತಂದರೆ 8ನೇ ಪದ್ಯನೂ ಮಾತೃಕಾ ಸಂಧಿನೇ. ಆ ಮಾತೃಕಾ ಸಂಧಿಲಿರುವ 8ನೇ ಸ್ತೋತ್ರನೂ ಕೂಡ ಇದು ಒಳ್ಳೆ ಕಾಯಿಲೆಗೆ ಸ್ತೋತ್ರ. ಯಾವುದು ಅಂತ ಕೇಳ್ತಿದ್ರಲ್ಲ, ಮೂಗು ಅಂತ. ಮೂಗುಗೆ ಸಂಬಂಧಪಟ್ಟ ನಾನಾ ಥರ ಮೂಗಲ್ಲೇನೂ ಕೂಡ ಎಷ್ಟು ಥರ ಕಾಯಿಲೆ ಇದೆ ಗೊತ್ತಾ? ಅದೆಲ್ಲ ಈಗ ರಾಜಲಕ್ಷ್ಮಿರವರು ಹೇಳ್ತಾರೆ. ನಾನು ಸದ್ಯಕ್ಕೆ ಮೂಗುಗೆ ಸಂಬಂಧಪಟ್ಟಿರೋದು ಸ್ತೋತ್ರ ಅಂತ ಹೇಳ್ತಾ ಇದ್ದೀನಿ. ಇದು 8ನೇ ಸ್ತೋತ್ರ. ಈಗ ರಾಜಲಕ್ಷ್ಮಿರವರು ಏನೇನು ಈ ಕಾಯಿಲೆಗೆ ಏನೇನು ಕಾಯಿಲೆ ಇದೆ ಈ ಮೂಗಿಗೆ ಸಂಬಂಧಪಟ್ಟಿದ್ದು ಆ ಸ್ತೋತ್ರ ಹೇಳ್ಕೊಂಡ್ರೆ ಎಷ್ಟು ಒಳ್ಳೇದಾಗತ್ತೆ ಅಂತ ಹೇಳ್ತಾರೆ. ಸ್ತೋತ್ರ ಯಾವುದು ಅಂತ ಕೇಳೋಣ, ಬರ್ತೀರಾ? ಹರೇ ಶ್ರೀನಿವಾಸ. ಈಗ ಹೇಳುವಂಥ ಶ್ಲೋಕ ಮಾತೃಕಾ ಸಂಧಿ 8ನೇ ಶ್ಲೋಕ. ಈ ಒಂದು ಶ್ಲೋಕದ ವಿಶೇಷತೆ ಏನಂದರೆ, ಇದು ಮೂಗಿಗೆ ಸಂಬಂಧಪಟ್ಟಂಥ ಶ್ಲೋಕ. ಎಲ್ಲರಿಗೂ ಈ ದಿನ ಬ್ರೀತಿಂಗ್ ಪ್ರಾಬ್ಲಮ್, ಉಸಿರಾಟದ ತೊಂದರೆ ತುಂಬ ಇದೆ. ನಾವು ಮೂಗಿನಿಂದ ಉಸಿರಾಟವನ್ನು ಮಾಡಬೇಕು. ಈ ಒಂದು ಶ್ಲೋಕವನ್ನು ಪಾರಾಯಣ ಮಾಡೋರಿಗೆ ಆಸ್ತಮಾ, ಡಸ್ಟ್ ಅಲರ್ಜಿ ಮತ್ತು ಸೈನಸ್ಸು, ಶೀತದ ಕಾಯಿಲೆ, ಶೀತದ್ದು ಸೈನಸ್ಸು, ಇನ್ನು ಮೂಗಿಗೆ ಸಂಬಂಧಪಟ್ಟಂಥ ಏನೇ ಕಾಯಿಲೆಗಳಿದ್ರೂ ಈ ಒಂದು ಶ್ಲೋಕದಿಂದ ಪರಿಹಾರ ಸಿಕ್ಕೇ ಸಿಗುತ್ತೆ. ಪ್ರತಿಯೊಬ್ಬರೂ ನಂಬಿಕೆ ಇಟ್ಟು ಈ ಒಂದು ಶ್ಲೋಕಗಳನ್ನು ದಿನನಿತ್ಯ ಪಾರಾಯಣ ಮಾಡಿಕೊಳ್ಳಿ. ಹರೇ ಶ್ರೀನಿವಾಸ. ಹರಿಕಥಾಮೃತ ಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ, ಪರಮ ಭಗವತ್ ಭಕ್ತರಿದನಾದರದಿ ಕೇಳುವುದು. ನಾಸಿಕದಿ ನಾಸತ್ಯದ್ರಸರು ಶ್ವಾಸಮಾನಿ ಪ್ರಾಣಭಾರತಿ, ಹಂಸಧನ್ವಂತರಿಗಳಲ್ಲಪ್ಪರವರೊಳಗೆ. ಭೇಷಭಾಸ್ಕರ ರಕ್ಷಿಯುಗಳಕ ಧೀಶರೆನಿಪರು ಅವರೊಳಗೆ, ಲಕ್ಷ್ಮೀಶದ ದಿವಾಮನರು ನಿಯಾಮಿಸುತ್ತಲಿರುತಿಹರು. ಶ್ರೀಕೃಷ್ಣಾರ್ಪಣಮಸ್ತು. ಮಧ್ವೇಶಾರ್ಪಣಮಸ್ತು. ಇವಾಗ ಸ್ತೋತ್ರ ಕೇಳಿಸ್ಕೊಂಡ್ರಲ್ಲ, ಆ ಸ್ತೋತ್ರಕ್ಕೆ ಅರ್ಥ: ನಾಸಿಕದಲ್ಲಿ ನಾಸತ್ಯ ಮತ್ತು ದಸ್ರರೆಂಬ ಅಶ್ವಿನಿ ದೇವತೆಗಳು, ಶ್ವಾಸಾಭಿಮಾನಿ ವಾಯುದೇವರು ಇರುವರು. ಹಂಸರೂಪಿಯಾದ ಧನ್ವಂತರಿಯೂ ಇಲ್ಲಿರುವನು. ಅಕ್ಷಯುಗಳಕ್ಕೆ ಅಂದರೆ 2 ಕಣ್ಣುಗಳಿಗೆ ಚಂದ್ರ ಸೂರ್ಯರು ಅಧಿಪತಿ. ಇವರಲ್ಲಿ ಶ್ರೀಹರಿಯು ದದಿ ಮತ್ತು ವಾಮನ ರೂಪಗಳಲ್ಲಿದ್ದು ನಿಯಮಿಸುತ್ತಿರುವನು. ಇವಾಗ ಎಲ್ಲರೂ ಸ್ತೋತ್ರ ಯಾವುದು ಅಂತ ಗೊತ್ತಾಯಿತು, ಅದರ ಅರ್ಥನೂ ಕೂಡ ಗೊತ್ತಾಯಿತು. ಕೇಳಿಸ್ಕೊಂಡ್ರಲ್ಲ, ರಾಜಲಕ್ಷ್ಮಿರವರು ಮೂಗಿಗೆ ಸಂಬಂಧಪಟ್ಟ ಎಷ್ಟೊಂದು ಕಾಯಿಲೆಗಳಿಗೆ ಎಷ್ಟು ಒಳ್ಳೆಯ ಸ್ತೋತ್ರ ಶ್ರೀ ಜಗನ್ನಾಥದಾಸರು ಕೊಟ್ಟಿದ್ದಾರೆ. ಪ್ರತಿಯೊಬ್ಬರೂ ಕೂಡ ಭಕ್ತಿಯಿಂದ ಶುದ್ಧತೆಯಿಂದ 48 ಬಾರಿ ಹೇಳ್ಕೊಳ್ಳಿ. ಖಂಡಿತವಾಗ್ಲೂ ಯಾವ ರೀತಿ ಕಾಯಿಲೆಗಳಿದೆ ಅದೆಲ್ಲ ಕೂಡ ವಾಸಿಯಾಗತ್ತೆ ಅಂತ ಹೇಳ್ತಾ, ಮುಂದಿನ ವಿಡಿಯೋದಲ್ಲಿ ಯಾವ ಕಾಯಿಲೆಗೆ ಯಾವ ಸ್ತೋತ್ರ ಅಂತ ಹೇಳೋಣ. ಹರೇ ಶ್ರೀನಿವಾಸ.